ಇವತ್ತು ನಾನು ಈ ಮನೆ ಸೊಸೆ ಆಗಿದ್ದೀನಿ, ಅಥರ್ವನ್ ಹೆಂಡತಿ ಆಗಿದ್ದೀನಿ ಅಂದ್ರೆ ಅದು ನಿನ್ನಿಂದಾನೇ ಸಾಧ್ಯ ಆಗಿದ್ದು. ಅದಕ್ಕೆ ನಾನು ಯಾವಾಗ್ಲೂ ಚಿರಋಣಿ ಆಗಿರ್ತೀನಿ. ಆದ್ರೆ ಈಗ್ಲೂ ನೀನ್ ನನಗೆ ಕಾವಲಾಗಿ ನಿಲ್ಲಕ್ ನೋಡ್ತಿದ್ಯಾ. ನನ್ಗೇನು ಆಗ್ಬಾರ್ದು ಅಂತ ನನಗ್ ರಕ್ಷಾ ಕವಚ ಆಗಕ್ ಹೊರಟಿದ್ಯಾ. ಅದರಿಂದ ನನಗ್ ಸಮಸ್ಯೆ ಆಗ್ತಿದೆ ಕಣೆ. ಇಲ್ಲಿವರೆಗೂ ನೀನ್ ನನಗ್ ಶ್ರೀರಕ್ಷೆ ಆಗಿದ್ದಿದ್ ಸಾಕು ಭೈರವಿ. ಇನ್ಮುಂದೆ ನೀನ್ ನನ್ನನ್ನು ಕಾಪಾಡೋ ಅಗತ್ಯ ಇಲ್ಲ. ಅಕ್ಕ, ನೀನೇ ಮಾತು ಹೇಳ್ತಿದ್ಯಾ? ಭೈರವಿ, ನನ್ನ ಮಾತನ್ನ ತಪ್ಪಾಗಿ ಅರ್ಥ ಮಾಡ್ಕೋಬೇಡ. ನೀನ್ ನನ್ನನ್ನ ಅತಿಯಾಗಿ ಕಾಳಜಿ ಮಾಡ್ತೀಯ, ಅದು ಇಲ್ಲಿವರೆಗೂ ಓಕೆ. ಆದ್ರೀಗ ನನ್ನನ್ನು ನೋಡ್ಕೊಳಕ್ಕೆ, ತೊಂದರೆ ಆಗದೆ ಕಾಪಾಡ್ಕೊಳ್ಳೋದಕ್ಕೆ ಅಥರ್ವ ಇದ್ದಾನೆ. ಇನ್ಮೇಲೆ ನನಗೆ ಯಾವ ಸಮಸ್ಯೆನೂ ಇಲ್ಲ, ನಾನು ಸಂತೋಷವಾಗಿದ್ದೀನಿ. ಇಲ್ಲಿವರೆಗೂ ನೀನ್ ನನ್ನ ಜೀವನದ ಬಗ್ಗೆ ಕಾಳಜಿ ಮಾಡಿದ್ದು, ಯೋಚನೆ ಮಾಡಿದ್ದೆಲ್ಲ ಸಾಕು. ಇನ್ಮುಂದೆ ಆದ್ರೂ ನೀನು ನಿನ್ ಜೀವನದ ಬಗ್ಗೆ ಯೋಚನೆ ಮಾಡು. ಹೊಸದಾಗಿ ಮದ್ವೆ ಆಗಿದ್ಯಾ ನೀನು, ನಿನ್ ಗಂಡ ನಿನ್ ಸಂಸಾರದ ಬಗ್ಗೆ ಗಮನ ಕೊಡು. ನನ್ ವಿಷಯದಲ್ಲಿ ತಲೆ ಹಾಕ್ಬೇಡ. ಇದಕ್ಕೋಸ್ಕರನ ನಾನು ಇಶಾನಿಗೆ ಕೊಟ್ಟ ಮಾತನ್ನ ಮುರಿದು ಮನ್ಸಿಲ್ದೆ ಹೋದ್ರು ವಿರಾಟ್ ಅವ್ರ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಂಡು ಈ ಮನೆ ಸೊಸೆ ಆಗಿದ್ದು. ಒಂದೇ ಮಾತಲ್ಲಿ ಇನ್ಮೇಲೆ ನನ್ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅನ್ಬಿಟ್ಟಿಯಲ್ಲೇ ಅಕ್ಕ. ಕಣ್ಣ ಮುಚ್ಚೆ ಕಾಡೆಗೂಡೆ ಆಟ ನಮ್ಮ ಬಾಳು. ಯಾರ್ಯಾರ ಹಣೆ ಏನೇನಿದೆ ಬಲ್ಲೋರ್ ಯಾರು ಹೇಳು. ಕಣ್ಣ ಮುಚ್ಚೆ ಕಾಡೆಗೂಡೆ ಆಟ ನಮ್ಮ ಬಾಳು. ಯಾರ್ಯಾರ ಹಣೆ ಏನೇನಿದೆ ಬಲ್ಲೋರ್ ಯಾರು ಹೇಳು. ಇಲ್ಲಿವರೆಗೂ ನೀನ್ ನನ್ನ ಜೀವನದ ಬಗ್ಗೆ ಕಾಳಜಿ ಮಾಡಿದ್ದು, ಯೋಚನೆ ಮಾಡಿದ್ದೆಲ್ಲ ಸಾಕು. ನನ್ನ ವಿಷಯದಲ್ಲಿ ತಲೆ ಹಾಕ್ಬೇಡ. ವಿಧಿಯ ನಾಟಕ, ವಿಧಿಯ ನಾಟಕ, ಓ ವಿಧಿಯ ನಾಟಕ. ನನ್ನ ಬದುಕು ಸೂತಕ. ಸುರಿಯುವ ಕಣ್ಣೀರಲಿ ಮನಸ್ಸಿನ ನೋವಿದೆ. ಒಲವಿನ ಸಮಾಧಿಗೆ ಹೃದಯದ ಹೂವಿದೆ. ಕೊನೆಯಾಗುತ್ತಿದೆ ಯಾತ್ರೆ, ಹೆಜ್ಜೆ ಇಡುವ ಮುನ್ನ ತೆರೆ ಹಿಂದೆ ಜಾತ್ರೆ ಮುಗಿದಿದೆ. ವಿಧಿಯ ನಾಟಕ, ವಿಧಿಯ ನಾಟಕ, ವಿಧಿಯ ನಾಟಕ. ನನ್ನ ಇಲ್ಲಿವರೆಗೂ ನೀನ್ ನನಗೆ ಶ್ರೀರಕ್ಷೆ ಆಗಿದ್ದಿದ್ ಸಾಕು ಭೈರವಿ. ಇನ್ಮುಂದೆ ನೀನ್ ನನ್ನನ್ನು ಕಾಪಾಡೋ ಅಗತ್ಯ ಇಲ್ಲ.